Welcome back, student. Today we are in session 8. So this session is related to significant facts of development. So there are already we have seen what are the developmental tasks and what are the different elements of development or different domains of development. In this session we will see what are the important facts which help in significant facts which help in the development process. So even the entire session alli now ವಿಕಾಸಕ್ಕೆ ಸಂಬಂಧಪಟ್ಟಂತ ಕೆಲವು ಆಧಾರಗಳು ಅಥವಾ ಕೆಲವು ಪ್ರಮುಖ ಅಂಶಗಳನ್ನು ನೋಡ್ತೀವಿ. ಈ ಅಂಶಗಳು ಏನ್ ಮಾಡುತ್ತೆ ಮುಂದಿನ ವಿಕಾಸದ ಅಥವಾ ವಿಕಾಸದ ಬೇರೆ ಬೇರೆ ಅವಧಿಗಳಲ್ಲಿ ಆ ವಿಕಾಸ ತತ್ವಗನುಗುಣವಾಗಿ ನಡೆಯುವಂತೆ ನೋಡ್ಕೊಳ್ಳುತ್ತದೆ. ಸೊ ಈಗ ನಾವು ಒಂದೊಂದಾಗಿ ವಿಕಾಸದ ಮೂಲ ಆಧಾರಗಳು ಅಥವಾ ಮೂಲ ಅಂಶಗಳು ಯಾವುವು ಅಥವಾ ಪ್ರಮುಖ ಆಧಾರಗಳು ಯಾವುವು ಅಂತ ನೋಡೋಣ. ಇನ್ ಲಾಸ್ಟ್ ಸೆಷನ್ ವಿ ಆರ್ ಲರ್ನ್ಡ್ ಅಬೌಟ್ ವಾಟ್ ಆರ್ ಡಿಫ್ರೆಂಟ್ ಡೆವಲಪ್ಮೆಂಟಲ್ ಟಾಸ್ಕ್ and what are the characteristic of developmental task and what are the sources of developmental task and how this will helpful for the individual to for development in the next stage or the next period. So now in this session we will see what are the different significant facts of development and how this will helpful in the development process. Among them the first one is early foundations are critical. The first significant fact about development is that early foundations are critical. Means all the stages of development we take into consider, the first stages of development or the early developments which happens in prenatal and infancy period are very critical for the development of the next stage, because most of the physical development, psychological and emotional development, the foundation will be laid in this period only. For this reason, the attitudes, habits or patterns of behavior established during the early years determine to a large extent how successfully individual will adjust to life as they grow older, because these are a foundation for the later development. This was mentioned by most of the psychologists, Sigmund Freud. According to Sigmund Freud, the childhood experience will determine our adult personality. And Erikson also quoted that if we establish trust or if we go through the positive aspect in early stage of development, then the next stage will be it is helpful for us to develop the positivity only. So like this, it is a proven fact that whatever the habits patterns or whatever the behavioral patterns will be established in early age of development will in a large extent will help for the individual to adjust when they grow older, because early foundations are likely to persistent. Or reason for this is the whatever the early foundations laid are, they are persistent. It is important that they may be a kind that will lead to a good personal and social adjustment as the individual grow older. ಸೊ ಹಿಂದಿನ ಸೆಷನ್ನಲ್ಲಿ ನಾವು ವಿಕಾಸ ಕಾರ್ಯಗಳು ಅಂದ್ರೇನು ಮತ್ತು ವಿಕಾಸ ಕಾರ್ಯಕ್ಕೆ ಇರುವ ಕಾರ್ಯದ ಲಕ್ಷಣಗಳೇನು ಮತ್ತು ವಿಕಾಸ ಕಾರ್ಯದ ಮೂಲಗಳು ಯಾವುದು ಅಂತ ತಿಳ್ಕೊಂಡ್ವಿ. ಈ ಒಂದು ಸೆಷನ್ನಲ್ಲಿ ನಾವು ವಿಕಾಸದ ಪ್ರಮುಖವಾದ ಒಂದಿಷ್ಟು ಆಧಾರಗಳು ಅಥವಾ ಸತ್ಯಸಂಗತಿಗಳು ಅಥವಾ ವಿಕಾಸದ ಒಂದಿಷ್ಟು ಅಂಶಗಳನ್ನು ನಾವಿಲ್ಲಿ ನೋಡೋಣ. ಮೊದಲನೆಯದಾಗಿ ವಿಕಾಸದ ಆರಂಭದ ಅವಧಿಗಳು ನಿರ್ಣಾಯಕವಾದವುಗಳು ಅಂತ ಹೇಳ್ತೀವಿ, ಅಂದರೆ ಅಥವಾ ಸಂದಿಗ್ಧವಾದವುಗಳು ಅಂತೀವಿ. ಅಂದರೆ ಯಾವುದಾದ್ರೂ ಒಂದು ವಿಕಾಸವನ್ನು ನಾವು ತಗೊಂಡ್ರೆ ಅದು ದೈಹಿಕ ಮಾನಸಿಕ ಅಥವಾ ಯಾವುದಾದ್ರೂ ಒಂದು ಕ್ಷೇತ್ರವನ್ನು ನಾವು ತೆಗೆದುಕೊಂಡಾಗ ಏನೇನೋ ವಿಕಾಸಗಳು ಮೊದಲಿನ ಅವಧಿಯಲ್ಲಿ ಆಗುತ್ತಲ್ಲ, ಅದು ಜನನಪೂರ್ವ ಅವಧಿ ತಗೊಂಡಾಗ ಎಕ್ಸಾಂಪಲ್ಗೆ ನಾವು ಜನನಪೂರ್ವ ಅವಧಿಯಲ್ಲಿ ಸರಿಯಾದ ಬೆಳವಣಿಗೆ ಆಗಲಿಲ್ಲ ಅಂದರೆ ಮಗುವಿಗೆ ಮುಂದೆ ಅವನ ದೈಹಿಕ ಬೆಳವಣಿಗೆ ಕುಂಠಿತಗೊಳ್ಬೋದು, ಅಥವಾ ಯಾವುದಾದ್ರೂ ಒಂದು ಡಿಫಾರ್ಮೆಟಿ ಅಥವಾ ಯಾವುದಾದ್ರೂ ಒಂದು ಅಂಗವೈಕಲ್ಯದಿಂದ ಮಗು ಹುಟ್ಟಬಹುದು. ಸೊ ಹಾಗಾಗಿ ಏನೇ ಒಂದು ಡೆವಲಪ್ಮೆಂಟ್ ತಗೊಂಡ್ರೆ ಮೊದಲೇ ಏನು ಆರಂಭದ ದಿನಗಳಲ್ಲಿ ಆಗುವಂತ ಬೆಳವಣಿಗೆಗಳು ಅವನ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ನಿರ್ಣಾಯಕ ಆಗ್ತವಂತ. ಸೊ ಅಂತ ಒಂದಿಷ್ಟು ಅಂಶಗಳನ್ನು ನಾವು ತಗೊಂಡಾಗ ಈ ಅವಧಿಯಲ್ಲಿ ಅಂದ್ರೆ ಇನ್ಫ್ಯಾನ್ಸಿ ಚೈಲ್ಡ್ಹುಡ್ಡಲ್ಲಿ ರೂಪುಗೊಂಡಂತಹ ಅಂದ್ರೆ ಮಗು ಇದ್ದಾಗ ಬಾಲ್ಯಾವಧಿಯಲ್ಲಿ ರೂಪುಗೊಂಡಂತ ಕೆಲವು ಮನೋಭಾವಗಳು, ಅಭ್ಯಾಸಗಳು ಮತ್ತು ವರ್ತನ ಮಾದರಿಗಳು ಏನಿದಾವಲ್ಲ ಅವು ವ್ಯಕ್ತಿಯ ಮುಂದಿನ ಅವಧಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಸಹಾಯ ಮಾಡ್ತಾವೆ. ಅಂದ್ರೆ ಈ ಅವಧಿಯಲ್ಲಿ ಮಗು ಸರಿಯಾದ ರೀತಿಯಲ್ಲಿ ಅಥವಾ ಯಶಸ್ವಿಯಾಗಿ ಈ ವರ್ತನ ಮಾದರಿಗಳನ್ನು ಬೆಳೆಸ್ಕೊಳ್ತು ಅಥವಾ ಸರಿಯಾದ ರೀತಿಯಲ್ಲಿ ಹೊಂದಾಣಿಕೆಯ ಗುಣಗಳನ್ನು ಬೆಳೆಸ್ಕೊಂಡ್ರೆ ಮುಂದಿನ ಅವಧಿಯಲ್ಲಿ ಮಗು ವಯಸ್ಸು ದೊಡ್ಡದಾದಂಗೆ ಅವನು ತಾರುಣ್ಯ ಅವಧಿ ಅಥವಾ
ವಯಸ್ಕಾವಧಿ ತಲುಪಿದಾಗ ಏನಾಗುತ್ತೆ, ಅಲ್ಲಿ ಅವನಿಗೆ ಯಾವುದೇ ರೀತಿಯ ಹೊಂದಾಣಿಕೆ ಸಮಸ್ಯೆಗಳು ಕಾಣಿಸುವುದಿಲ್ಲ. ಸೊ ಹಾಗಾಗಿ ವ್ಯಕ್ತಿ ಬೆಳೆದಂತೆ ಅವನ ವೈಯಕ್ತಿಕ ಮತ್ತು ಸಾಮಾಜಿಕ ಹೊಂದಾಣಿಕೆ ಮಾಡಲು ಈ ಒಂದು ಆರಂಭಿಕ ಹಂತಗಳು ಅಥವಾ ಆರಂಭದ ಅವಧಿಗಳಲ್ಲಿ ಆಗುವಂತ ವಿಕಾಸ ಬಹಳ ನಿರ್ಣಾಯಕವಾಗಿದೆ. ಮೊದಲೇನೇ ಈ ಅವಧಿಯಲ್ಲಿ ಅವರಿಗೆ ಸರಿಯಾದ ರೀತಿಯಲ್ಲಿ ಪ್ರೋತ್ಸಾಹ ಅಥವಾ ಸರಿಯಾದ ರೀತಿಯಲ್ಲಿ ಸಾಮಾಜಿಕ ಮನ್ನಣೆ ಅಥವಾ ಮನೋಭಾವಗಳ ರೂಪುಗೊಳ್ಳುವಿಕೆಯಲ್ಲಿ ಕುಂಠಿತ ಆಯಿತು ಅಂದ್ರೆ ಅವರು ಮುಂದಿನ ಅವಧಿಯಲ್ಲಿ ಸರಿಯಾದ ರೀತಿಯಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳಕ್ಕೆ ಕಷ್ಟ ಅನುಭವಿಸ್ತಾರೆ. ಇದನ್ನ ಬಹಳಷ್ಟು ಮನೋವಿಜ್ಞಾನಿಗಳು ತಮ್ಮ ಸಿದ್ಧಾಂತದಲ್ಲಿ ಅದನ್ನ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಒಂದಿಷ್ಟು ಸಿದ್ಧಾಂತಗಳನ್ನು ನಾವು ತೆಗೆದುಕೊಂಡಾಗ ಸಿಗ್ಮಂಡ್ ಫ್ರೈಡ್ ಅವರ ಸಿದ್ಧಾಂತ ಪ್ರಕಾರ ಬಾಲ್ಯಾವಧಿಯ ಅನುಭವಗಳು ವಯಸ್ಕ ಅವಧಿಯಲ್ಲಿ ಇರುವಂತ ಒಂದು ವ್ಯಕ್ತಿತ್ವವನ್ನ ಸೂಚಿಸ್ತವೆ ಅಂತ ಹೇಳ್ತಾರೆ. ಯಾವ ರೀತಿ ಅನುಭವಗಳು ಮಗುವಿಗೆ ಬಾಲ್ಯಾವಧಿಯಲ್ಲಿ ಸಿಗುತ್ತೆ ಅದರ ಆಧಾರದ ಮೇಲೆ ಅವನು ವ್ಯಕ್ತಿತ್ವ ರೂಪುಗೊಂಡಿರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಎರಿಕ್ಸನ್ ಅವರು ಸಹ ಮನೋಸಾಮಾಜಿಕ ವಿಕಾಸ ಹಂತಗಳನ್ನು ನೀಡಿಬಿಟ್ಟು ಆ ಹಂತದಲ್ಲಿ ಹೇಳಬೇಕಾದಾಗ ಒಂದು ಹಂತದಲ್ಲಿ ಹೊಂದಾಣಿಕೆ ಆದರೆ ಮುಂದಿನ ಹಂತಕ್ಕೆ ಹೊಂದಾಣಿಕೆ ಸರಿಯಾದ ರೀತಿಯಲ್ಲಿರುತ್ತೆ, ಒಂದು ಹಂತದಲ್ಲಿ ಅಪಹೊಂದಾಣಿಕೆ ಆಯಿತು ಅಂದರೆ ಮುಂದಿನ ಅವಧಿಯ ಹೊಂದಾಣಿಕೆಗೆ ಅದು ಅಡಚಣೆ ಉಂಟು ಮಾಡುತ್ತೆ ಅಂತ ಹೇಳಿದ್ದಾರೆ. ದ ಸೆಕೆಂಡ್ ಡೆವಲಪ್ಮೆಂಟಲ್ ಫ್ಯಾಕ್ಟ್ ಆಫ್ ದ ಸೆಕೆಂಡ್ ಫ್ಯಾಕ್ಟ್ ಆಫ್ ಡೆವಲಪ್ಮೆಂಟ್ ಈಸ್ ರೋಲ್ ಆಫ್ ಮೆಚುರೇಷನ್ ಆ್ಯಂಡ್ ಲರ್ನಿಂಗ್ ಇನ್ ಡೆವಲಪ್ಮೆಂಟ್. ಸೊ ಆಸ್ ವಿ ನೋ ಡೆವಲಪ್ಮೆಂಟ್ ಈಸ್ ಅ ಇಸ್ ಅ ರಿಸಲ್ಟ್ ಆಫ್ ಮೆಚುರೇಷನ್ ಆ್ಯಂಡ್ ಲರ್ನಿಂಗ್. ಮೆಚುರೇಷನ್ಸ್ ಮೀನ್ಸ್ ಆಸ್ ವಿ ನೋ ಹೆರಿಡಿಟರಿ ಫ್ಯಾಕ್ಟರ್ಸ್ ಆರ್ ಇನ್ಹೆರೆಂಟ್ ಟ್ರೇಟ್ಸ್ ವಿಚ್ ಆರ್ ದೇರ್ ಇನ್ ಇಂಡಿವಿಜುವಲ್ ವಿಲ್ ಹೆಲ್ಪ್ ಹಿಮ್ ಟು ಕಂಪ್ಲೀಟ್ ಹಿಸ್ ಮೆಚುರೇಷನಲ್ ಪ್ರೋಸೆಸ್. ದಟ್ ದಿಸ್ ಇಸ್ ಬಯಾಲಜಿಕಲ್ ಒನ್. ಆ್ಯಂಡ್ ಲರ್ನಿಂಗ್ ಮೀನ್ಸ್ ವಾಟ್ ಎವರ್ ದ activities the children is undergoing or whatever the facilities or whatever the opportunities the children get to develop his traits that will help in the process of learning. So maturation is a unfolding of individual's inherent traits and functions which are common for all human races such as creeping, sitting and walking. These all are comes from the maturation development, or these development come from maturation. So learning is a development that came from exercise and effort on the part of the individual. So when this physical maturation or development happens, this will help the child to learn the new concept with the help of exercise and effort on the individual part. So what are those functions means that such as writing, driving, swimming or learning some task etc. will be considered as a learning. So if some development has to happen, most of the time it is a result of maturation and learning. So ಎರಡನೇ ಒಂದು ವಿಕಾಸದ ಆಧಾರ ಅಂತ ಅಂದ್ರೆ ಪ್ರತಿಯೊಂದು ಅವಧಿಯಲ್ಲೂ ವಿಕಾಸ ಏನಿರುತ್ತೆ, ಪಕ್ವತೆ ಮತ್ತು ಕಲಿಕೆಯ ಪಾತ್ರದ ಮೇಲೆ ಅವಲಂಬಿಸಿರುತ್ತೆ. ಪಕ್ವತೆ ಅಂದಾಗ ಒಬ್ಬ ವ್ಯಕ್ತಿಯ ಅನುವಂಶೀಯ ಗುಣಗಳ ಮುಖಾಂತರ ಅವನಲ್ಲಿರುವಂತಹ ಅವನ ಗುಣಗಳ ಮುಖಾಂತರ ಏನು ಅವನು ಬೆಳವಣಿಗೆ ಹೊಂದುತ್ತಾನಲ್ಲ ಅದನ್ನು ನಾವೇನಂತ ಕರಿತೀವಿ, ಮೆಚುರೇಷನ್ ಅಂತ ಹೇಳ್ತೀವಿ. ಇದು ಬರೀ ದೈಹಿಕವಾಗಿ ಇದು ದೈಹಿಕ ಒಂದು ಪಕ್ವತೆಗೆ ಸಂಬಂಧಪಟ್ಟಿದ್ದಾದ್ರೆ ಆ ಒಂದು ಮಗುವಿಗೆ ದೈಹಿಕ ಪಕ್ವತೆ ಆದ ನಂತರ ಅದ ಪಕ್ವತೆಯನ್ನು ಇಟ್ಕೊಂಡು ಮಗು ಕೆಲವೊಂದು ಕಲಿಕೆಯನ್ನ ಅಥವಾ ಕೆಲವೊಂದು ವಿಷಯಗಳನ್ನ ಕಲಿಯುತ್ತೆ. ಸೊ ಅದನ್ನ ನಾವೇನಂತೀವಿ, ಕಲಿಕೆ ಅಂತ ಹೇಳ್ತೀವಿ. ಈಗ ಎಕ್ಸಾಂಪಲ್ ತಗೊಂಡ್ರೆ ಮಗು ನಿಲ್ಲೋದು, ಕೂಡೋದು, ನಡೆಯೋದು ಇವೆಲ್ಲಾನು ನಾವು ಪಕ್ವತೆಯಿಂದ ಬಂದಂತವು ಅಂತ ಹೇಳ್ತೀವಿ. ಅದೇ ರೀತಿ ಅಭ್ಯಾಸದಿಂದ ಬಂದಂತ ಅಥವಾ ಕಲಿಕೆಯಿಂದ ಬಂದಂತವು ಯಾವುವು ಅಂತಂದ್ರೆ ಬರೆಯೋದಿರ್ಬೋದು, ಈಜೋದಿರ್ಬೋದು, ಅಥವಾ ಒಂದು ವೆಹಿಕಲ್ ಯಾವ್ದಾದ್ರು ಒಂದು ವಾಹನವನ್ನ ಚಲಾಯಿಸೋದಿರ್ಬೋದು. ಸೊ ಇಂಥವೆಲ್ಲಾನು ಯಾವಾಗ ಅದ್ ಮಗುವಿನಲ್ಲಿ ದೈಹಿಕ ಬೆಳವಣಿಗೆ ಆಗುತ್ತೆ, ಆ ಒಂದು ಕೌಶಲ್ಯಕ್ಕೆ ಬೇಕಾದಂತ ಬೆಳವಣಿಗೆ ಆದ ನಂತರ ಏನ್ ಮಾಡುತ್ತೆ ಮಗು, ಆ ಒಂದು ದೈಹಿಕ ಸಾಮರ್ಥ್ಯದ ಬಲದ ಮೇಲೆ ಏನ್ ಮಾಡುತ್ತೆ, ಕಲಿಕೆಯನ್ನ ಉಂಟು ಮಾಡುತ್ತದೆ. ಸೊ ಹಾಗಾಗಿ ಕಲಿಕೆ ಆಗ್ಬೇಕಾಗಿತ್ತು ಅಂದ್ರೆ ಮೆಚುರೇಷನ್ ಇಸ್ ಅ ಮಸ್ಟ್. ಆ ಒಂದು ಮೆಚುರೇಷನ್ ಅಥವಾ ಪಕ್ವತೆ ಆಗದೆ ನಾವು ಮಗುವಿನಲ್ಲಿ ಯಾವುದೇ ಆದಂತ ಒಂದು ಕಲಿಕೆಯನ್ನ ಹುಟ್ಟಾಕಕ್ಕೆ ಸಾಧ್ಯ ಇಲ್ಲ. ದ ಥರ್ಡ್ ಫ್ಯಾಕ್ಟ್ ಅಬೌಟ್ ಡೆವಲಪ್ಮೆಂಟ್ ಇಸ್ ಡೆವಲಪ್ಮೆಂಟ್ ಫಾಲೋಸ್ ಅ ಡೆಫಿನೆಟ್ ಅಂಡ್ ಪ್ರೆಡಿಕ್ಟಬಲ್ ಪ್ಯಾಟರ್ನ್. ಸೊ ಆಲ್ರೆಡಿ ವಿ ಹ್ಯಾವ್ ಸೀನ್ ದಟ್ ವಾಟ್ ಎವರ್ ದ ಡೆವಲಪ್ಮೆಂಟ್ ವಿ ಟೇಕ್ ಇಟ್ಸ್ ಫಾಲೋಸ್ ಅ ಸರ್ಟನ್ ಪ್ಯಾಟರ್ನ್ ಆರ್ ಅ ಪ್ರೆಡಿಕ್ಟಬಲ್ ಪ್ಯಾಟರ್ನ್ ಆರ್ ಡೆಫಿನೆಟ್ ಪ್ಯಾಟರ್ನ್. ಸೇ ಫಾರ್ ಎಕ್ಸಾಂಪಲ್ ಬಿಫೋರ್ ಚಿಲ್ಡ್ರನ್ ಸ್ಟಾರ್ಟೆಡ್ ಟು ಸ್ಪೀಕ್ ದೇ ಶುಡ್ ಲರ್ನ್ ಬ್ಯಾಬ್ಲಿಂಗ್ ಅಂಡ್ ಕೂಯಿಂಗ್ ಸೌಂಡ್ ಲೈಕ್ ದಿಸ್. ವಾಟ್ ಎವರ್ ದ ಆರ್ಡರ್ ಆಫ್ ಫಿಸಿಕಲ್ ಡೆವಲಪ್ ಆರ್ಡರ್ ಆಫ್ ಡೆವಲಪ್ಮೆಂಟ್ ಯು ಟೇಕ್ ಎವ್ರಿ ಆಲ್ ದ ಡೆವಲಪ್ಮೆಂಟ್ ವಿಲ್ ಫಾಲೋ ಅ ಸರ್ಟನ್ ಪ್ರೆಡಿಕ್ಟಬಲ್ ಪ್ಯಾಟರ್ನ್.
or this can be seen in some developmental principles. So in developmental psychology, we learn the development through two important principles of development. The first one is cephalocaudal principles. It is also known as head to toe direction development, which maintains that development spread over the body from the head to the top. Means the development of the organism start from the head of the part of head, and then it follows to the foot or toe, or head to the toe direction. Means whatever the things happen, development, whether it is prenatal or postnatal, the developments start from head and it reaches to the feet or the from the to the toe. Proximodistal law, the second law of principle of development is proximodistal. So it is called as center of the body to the axis. Means whatever the parts in the center of the body have, no, that will be developed first, then the extremities. Means which may development spread outward from the central axis to the body to the extremities. Means whatever the parts the human have in the center of the body, no, those parts will be developed first, then the extremities. So children started to use shoulders and hands before they started to use the fingers. Means gross motor development will be followed by fine motor development. So moorne ondu naavu vikasada nirnayakagalu athwa vikasada ondu amshagalannu nododadadre vikasavu ondu nirdishta ವಿನ್ಯಾಸಕ್ಕೆ ಅನುಗುಣವಾಗಿ ನಡೆಯುತ್ತೆ. ಅಂದರೆ ವಿಕಾಸ ಆಗಬೇಕಾಗಿತ್ತು ಅಂದರೆ ದೈಹಿಕ ಇರ್ಬೋದು, ಗತಿ ವಿಕಾಸ ಇರ್ಬೋದು, ಭಾಷಾ ವಿಕಾಸ ಇರ್ಬೋದು, ಯಾವುದಾದ್ರೂ ವಿಕಾಸ ಇದ್ದರೆ ಅದು ತನ್ನದೇ ಆದಂತಹ ಒಂದು ನಿರ್ದಿಷ್ಟ ವಿನ್ಯಾಸಕ್ಕೆ ಅನುಗುಣವಾಗಿ ಆಗುತ್ತೆ. ಈ ಒಂದು ವಿನ್ಯಾಸಕ್ಕೆ ಅನುಗುಣವಾಗಿ ಅಂತ ನಾವು ಅದನ್ನು ತಗೊಂಡಾಗ ಈ ವಿನ್ಯಾಸವು ಎರಡು ರೀತಿಯ ತತ್ವಗಳನ್ನು ಫಾಲೋ ಮಾಡುತ್ತೆ. ಈ ತತ್ವಗಳನ್ನು ನಾವು ವಿಕಾಸದ ತತ್ವಗಳು ಅಂತ ಹೇಳ್ತೀವಿ. ಸೊ ಒಂದನೇದೇನು ಶಿರ ಪದ ಅಭಿಮುಖ. ಯಾವುದಾದ್ರೂ ಒಂದು ವಿಕಾಸ ಆಗಬೇಕಾಗಿತ್ತು, ಅದು ಜನನ ಪೂರ್ವ ಅವಧಿಯಾರ ಇರ್ಬೋದು, ಜನನದ ನಂತರದ ಬೆಳವಣಿಗೆ ಆದರೂ ಇರ್ಬೋದು, ಮೊದಲು ತಲೆಯ ಭಾಗದಲ್ಲಿ ಬೆಳವಣಿಗೆ ಶುರು ಆಗುತ್ತೆ, ನಂತರ ಕಾಲಿಗೆ ಅಭಿಮುಖವಾಗಿ ಮುಂದುವರಿಯುತ್ತೆ. ಸೊ ಅಂದ್ರೆ ಮೊದಲು ಮಕ್ಕಳು ತಲೆ ಕತ್ತು ನಿಲ್ಲುತ್ತೆ, ನಂತರ ಕುತ್ಕೊಳ್ಳೋದ್ ಕಲಿತಾರೆ, ನಂತರ ನಡೆಯಕ್ ಕಲಿತಾರೆ. ಅಂದ್ರೆ ತಲೆಯ ಭಾಗದಿಂದ ಪ್ರಾರಂಭವಾಗಿ ಪಾದದವರೆಗೆ ನಡೀತಾ ಹೋಗುತ್ತೆ. ಸೊ ಎರಡನೆಯದಂದ್ರೆ ಕೇಂದ್ರ ಪರದೆ ಅಭಿಮುಖ ಅಂತ ಹೇಳ್ತೀವಿ ನಾವು. ಕೇಂದ್ರ ಪರದೆ ಅಭಿಮುಖ ಅಂತ ಹೇಳ್ತೀವಿ. ಅಂದ್ರೆ ವಿಕಾಸವು ದೇಹದ ಕೇಂದ್ರ ಭಾಗದಿಂದ ಪ್ರಾರಂಭವಾಗಿ ಪರದೆ ಕಡೆಗೆ ಸಾಗುತ್ತದೆ. ಮೊದಲು ಮಕ್ಕಳ ಕೈ ಮತ್ತು ಭುಜಗಳು ಬಳಸೋದನ್ನ ಕಲಿತಾರೆ, ನಂತರ ಬೆರಳುಗಳನ್ನು ಉಪಯೋಗಿಸ್ತಾರೆ. ಇದನ್ನ ನಾವು ಸ್ಕಿಲ್ಸ್ ಆಫ್ ಡೆವಲಪ್ಮೆಂಟ್ ಅಂತ ನಾವು ತಗೊಂಡಾಗ, ಚಿಲ್ಡ್ರನ್ ಸ್ಕಿಲ್ಸ್ ಯಾವ್ಯಾವಿದೆ, ಕೌಶಲ್ಯಗಳಿದೆ ಮಕ್ಕಳದಲ್ಲಿ ಅಂತ ತಿಳ್ಕೊಂಡಾಗ, ಮೊದಲು ಮಕ್ಕಳು ದೊಡ್ಡ ಬಾಲ್ಗಳನ್ನು ಹಿಡಿಯೋದ್ ಕಲಿತಾರೆ, ನಂತರ ಸಣ್ಣ ಸಣ್ಣ ಒಂದು ಮಣಿಕಳುಗಳನ್ನು ಅಥವಾ ಸಣ್ಣ ಸಣ್ಣ ವಸ್ತುಗಳನ್ನು ಹಿಡಿಯೋದು ಕಲಿತಾರೆ. ಹಾಗಾಗಿ ಯಾವುದಾದ್ರೂ ಒಂದು ನೀವು ಬೆಳವಣಿಗೆ ಅಂತ ತಗೊಂಡ್ರೆ ಅಥವಾ ಯಾವುದಾದ್ರೂ ಒಂದು ವಿಕಾಸ ತಗೊಂಡ್ರೆ ಆ ವಿಕಾಸಗಳು ಇವೆರಡು ತತ್ವಗಳ ಅನುಗುಣವಾಗಿ ನಡೆಯುತ್ತೆ. ದ ಫೋರ್ತ್ ಫ್ಯಾಕ್ಟ್ ಅಬೌಟ್ ಡೆವಲಪ್ಮೆಂಟ್ ಈಸ್ ಆಲ್ ಇಂಡಿವಿಜುವಲ್ಸ್ ಆರ್ ಡಿಫ್ರೆಂಟ್. ಆಸ್ ಯು ನೋ, ಇಂಡಿವಿಜುವಲ್ ಡಿಫ್ರೆನ್ಸ್ ಇಸ್ ಅ ಪಾರ್ಟ್ ಆಫ್ ಡೆವಲಪ್ಮೆಂಟ್. ಸೊ ಡಾಬ್ಸೆನ್ಸ್ಕಿ ಎಂಫಸೈಸ್ ದಟ್ ಎವ್ರಿ ಪರ್ಸನ್ ಈಸ್ ಇನ್ ಡೀಡ್ ಬಯಾಲಜಿಕಲಿ ಅಂಡ್ ಜೆನೆಟಿಕಲಿ ಡಿಫ್ರೆಂಟ್ ಫ್ರಮ್ ಎವ್ರಿ ಅದರ್, ಇವನ್ ಇನ್ ಐಡೆಂಟಿಕಲ್ ಟ್ವಿನ್ಸ್. ಸೊ ಈಚ್ ಎವ್ರಿ ಇಂಡಿವಿಜುವಲ್ ಹ್ಯಾಸ್ ಡಿಫ್ರೆಂಟ್ ಬಯಾಲಜಿಕಲ್ ಅಂಡ್ ಜೆನೆಟಿಕಲ್ ಮೇಕಪ್. ಇವನ್ ದ ಐಡೆಂಟಿಕಲ್ ಟ್ವಿನ್ಸ್ ಹೂ ಆರ್ ಡೆವಲಪ್ಡ್ ಇನ್ ವಿತ್ ದ ಸೇಮ್ ಎಗ್ ಆಲ್ಸೋ ದೇರ್ ಇಸ್ ಅ ಡಿಫ್ರೆನ್ಸ್. ಸೊ ಆಸ್ ಆಲ್ ಇಂಡಿವಿಜುವಲ್ಸ್ ಆರ್ ಡಿಫ್ರೆಂಟ್, ನೋ ಟೂ ಪೀಪಲ್ ಕ್ಯಾನ್ ಬಿ ಎಕ್ಸ್ಪೆಕ್ಟೆಡ್ to reacting the same manner to the same environmental stimuli. Because of the individual difference, we can't expect any people to react to the same manner in the same manner to the same environmental stimuli, because no two individuals ever have same identical hereditary endowments or the same environmental experience. One can never predict with accuracy how people will react to the situation. Because of the individual differences, we can't predict how there will be a behavior of the individual if given the same stimuli or given in the same situation. So these individual differences are significant because they are responsible for individuality in personality makeup. Most of the time, this individual differences will make us or treat the person as a unique person. Because of his unique identity, his personality will be recognized. So for this reason, all individuals develop differences will be there, and according to that difference, the individual is develop his personality. So nalkne ondu
ಅಂಶ ಏನು ಅಂತಂದ್ರೆ ಎಲ್ಲ ವ್ಯಕ್ತಿಗಳು ವಿಭಿನ್ನ ಆಗಿರ್ತಾರೆ ಅಥವಾ ಎಲ್ಲ ವ್ಯಕ್ತಿಗಳಲ್ಲೂ ವ್ಯಕ್ತಿ ವ್ಯತ್ಯಾಸಗಳು ಕಂಡು ಬರ್ತಾವ. ಈ ವ್ಯಕ್ತಿ ವ್ಯತ್ಯಾಸಗಳು ಜೈವಿಕವಾಗಿ ಮತ್ತು ಅನುವಂಶಿಕವಾಗಿಯೂ ಭಿನ್ನ ಆಗಿರ್ತಾವ. ಅಂದ್ರೆ ಅನನ್ಯಾವಳಿಗಳ ತಗೊಂಡಾಗ ಅವರು ಒಂದೇ ರೀತಿಯ ಅನುವಂಶ ಗುಣಗಳನ್ನು ಹಂಚಿಕೊಂಡಿದ್ರು ಸಹ ಅವರು ಬೆಳೀತಾ ಹೋದಂಗೆ ಅಥವಾ ಅವರು ಪರಿಸರಕ್ಕೆ ಹೊಂದಾಣಿಕೆ ಮಾಡ್ಕೊಳ್ತಾ ಹೋದಾಗ ಅವರ ಅನುವಂಶೀಯ ಗುಣಗಳು ಮತ್ತೆ ಜೈವಿಕ ಗುಣಗಳು ಒಂದೇ ರೀತಿ ಇದ್ದಾಗೂ ಸಹ ಬೆಳೀತಾ ಹೋದಂಗೆ ಅದು ಜನನ ಪೂರ್ವ ಅವಧಿಯಾದ್ರು ತಗೋಬಹುದು ಅಥವಾ ಜನನದ ನಂತರ ಅವಧಿಯಾದ್ರೂ ತಗೊಳ್ಬಹುದು. ಸೊ ಅಲ್ಲಿ ಏನಾಗುತ್ತೆ, ಅವರಲ್ಲಿ ವ್ಯತ್ಯಾಸಗಳು ಕಾಣಿಸುತ್ತೆ. ಸೊ ಈ ಭಿನ್ನತೆ ಇರೋದ್ರಿಂದನೇ ಸಹ ಏನಾಗುತ್ತೆ, ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ವಿಶಿಷ್ಟ ವ್ಯಕ್ತಿತ್ವ ಸಿಗುತ್ತೆ. ಅದರ ಜೊತೆ ಈ ಭಿನ್ನತೆ ಇರೋದಂದ್ರೆ ಅವರು ಒಂದೊಂದು ಪರಿಸರದಲ್ಲಿ ಒಂದೊಂದು ರೀತಿಯಾಗಿ ವರ್ತನೆ ಮಾಡ್ತಾರೆ. ನಾವು ಒಂದೇ ರೀತಿಯ ವರ್ತನೆಯನ್ನು ಒಂದೇ ರೀತಿಯ ಪರಿಸರದಲ್ಲಿ ಇಬ್ಬರು ವ್ಯಕ್ತಿಗಳಿಂದ ಒಂದೇ ರೀತಿಯ ಪ್ರತಿಕ್ರಿಯೆಯನ್ನು ನಾವು ನಿರೀಕ್ಷಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಅವರಲ್ಲಿರುವಂತ ವೈಯಕ್ತಿಕ ಅಂಶಗಳು ಅಥವಾ ವ್ಯಕ್ತಿತ್ವದ ಗುಣಗಳ ಆಧಾರದ ಮೇಲೆ ಅವರು ತಮ್ಮ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ದ ಫಿಫ್ತ್ ಫ್ಯಾಕ್ಟ್ ಆಫ್ ಡೆವಲಪ್ಮೆಂಟ್ ಈಸ್ ಈಚ್ ಫೇಸ್ ಆಫ್ ಡೆವಲಪ್ಮೆಂಟ್ ಹ್ಯಾಸ್ ಸರ್ಟನ್ ಕ್ಯಾರೆಕ್ಟರಿಸ್ಟಿಕ್ ಬಿಹೇವಿಯರ್. ಆಸ್ ವಿ ನೋ ಈಚ್ ಸ್ಟೇಜ್ ಆಫ್ ಡೆವಲಪ್ಮೆಂಟ್ ಹ್ಯಾಸ್ ಸರ್ಟನ್ ಡಿಫ್ರೆಂಟ್ ಕ್ಯಾರೆಕ್ಟರಿಸ್ಟಿಕ್. ದೀಸ್ ಪ್ಯಾಟರ್ನ್ಸ್ ಆರ್ ಮಾರ್ಕ್ಡ್ ಬೈ ಎ ಪೀರಿಯಡ್ ಆಫ್ ಇಕ್ವಿಲಿಬ್ರಿಯಂ ವೆನ್ ಇಂಡಿವಿಜುವಲ್ ಅಡಾಪ್ಟ್ ಈಸಿಲಿ ಟು ಎನ್ವೈರನ್ಮೆಂಟಲ್ ಡಿಮ್ಯಾಂಡ್ಸ್ ಅಂಡ್ ಆಸ್ ಅ ರಿಸಲ್ಟ್ ಮೇಕ್ ಗುಡ್ ಪರ್ಸನಲ್ ಅಂಡ್ ಸೋಷಿಯಲ್ ಅಡ್ಜಸ್ಟ್ಮೆಂಟ್. ಈಚ್ ಸ್ಟೇಜ್ ಎಕ್ಸ್ಪೆಕ್ಟ್ ದ ಇಂಡಿವಿಜುವಲ್ಸ್ ಫ್ರಮ್ ಇಂಡಿವಿಜುವಲ್ ಟು ಹ್ಯಾವ್ ಸಮ್ ಸರ್ಟನ್ ಪ್ಯಾಟರ್ನ್ಸ್ ಆಫ್ ಬಿಹೇವಿಯರ್. ಇಫ್ ದ ಇಂಡಿವಿಜುವಲ್ ಈಸ್ ಏಬಲ್ ಟು ಕಂಪ್ಲೀಟ್ ದಟ್ ಪ್ಯಾಟರ್ನ್ಸ್ ಆಫ್ ಬಿಹೇವಿಯರ್ ದೆನ್ ದ ಸ್ಟೇಟ್ ಆಫ್ ಇಕ್ವಿಲಿಬ್ರಿಯಂ ವಿಲ್ ಬಿ ದೇರ್. ಆರ್ ಇಫ್ ದೇರ್ ಇಸ್ ಅ ಸಮ್ ಮಾಲ್ ಅಡ್ಜಸ್ಟ್ಮೆಂಟ್ ಆರ್ ಇಫ್ ದ ಇಂಡಿವಿಜುವಲ್ ಇಸ್ ನಾಟ್ ಏಬಲ್ ಟು ಕಂಪ್ಲೀಟ್ ದ ಎನ್ವೈರನ್ಮೆಂಟಲ್ ಡಿಮ್ಯಾಂಡ್ಸ್ ದೆನ್ ಹಿ ಮೇ ಸಫರ್ ಫ್ರಮ್ ಪರ್ಸನಲ್ ಅಂಡ್ ಎಮೋಷನಲ್ ಅಡ್ಜಸ್ಟ್ಮೆಂಟ್. ಸೊ ಸಮ್ಟೈಮ್ಸ್ ದ ಡಿಫಿಕಲ್ಟ್ ಬಿಹೇವಿಯರ್ ವಿಲ್ ನೆವರ್ ಡಿಸಪಿಯರ್ ಆಸ್ ದ ಚೈಲ್ಡ್ ಗ್ರೋಸ್. ಸೊ ಇನ್ ಅರ್ಲಿಯರ್ ಸೆಷನ್ ವಿ ಆರ್ ಡಿಸ್ಕಸ್ಡ್ ಈಚ್ ಸ್ಟೇಜ್ ಹ್ಯಾಸ್ ಸಮ್ ಡಿಫ್ರೆಂಟ್ ಪ್ರಾಬ್ಲಮೆಟಿಕ್ ಬಿಹೇವಿಯರ್ ಬಟ್ ಮೋಸ್ಟ್ ಆಫ್ ದ ಟೈಮ್ ದಿಸ್ ಪ್ರಾಬ್ಲಮೆಟಿಕ್ ಬಿಹೇವಿಯರ್ ವಿಲ್ ಬಿ ವಿಲ್ ವಿಲ್ ನಾಟ್ ಬಿ ಸೀನ್ ಇನ್ ವೆನ್ ದ ಚೈಲ್ಡ್ ರೀಚಸ್ ಟು ದ ನೆಕ್ಸ್ಟ್ ಸ್ಟೇಜ್ ಆಫ್ ಡೆವಲಪ್ಮೆಂಟ್ ಬಟ್ ಇನ್ ಸಮ್ ಮೋಸ್ಟ್ ಇನ್ ಮೋಸ್ಟ್ ಕ್ರಿಟಿಕಲ್ ಡೆವಲಪ್ಮೆಂಟ್ಸ್ ಸಮ್ಟೈಮ್ಸ್ ದಟ್ ಡೆವಲಪ್ಮೆಂಟ್ ವಿಲ್ appear in the next stage also. So some difficult behavior will never disappear as the child grow older. So such behavior may be warnings for possible future trouble. If the children is not changing or not developing according to the developmental patterns, then the parents or the caregivers has to observe carefully what are the factors which are making the child to suffer. ಸೊ ದೇ ಹ್ಯಾವ್ ಟು ರೆಕ್ಟಿಫೈ ದೆಮ್. ಐದನೇ ಒಂದು ವಿಕಾಸದ ಆಧಾರ ಯಾವುದು ಅಂತಂದ್ರೆ, ಪ್ರತಿಯೊಂದು ವಿಕಾಸವು ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳು ಅಥವಾ ವರ್ತನೆಯಿಂದ ಕೂಡಿರುತ್ತೆ. ಅಂದ್ರೆ ವಿಕಾಸದಲ್ಲಿ ವ್ಯಕ್ತಿ ವ್ಯತ್ಯಾಸಗಳು ಇದ್ರೂ ಸಹ ಪ್ರತಿಯೊಂದು ವಿಕಾಸವು ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿರ್ತದೆ. ಈ ಲಕ್ಷಣಗಳು ಏನಾದ್ರೂ ಗುಣಲಕ್ಷಣಗಳು ಆ ಮಗು ಪರಿಪೂರ್ಣವಾಗಿ ಕಂಪ್ಲೀಟ್ ಮಾಡ್ತು ಅಥವಾ ಅದು ಈ ಲಕ್ಷಣಗಳು ಸಮಂಜಸ ಅಂತ ಕೂಡಿದ್ರೆ ಆ ಸಮಂಜಸತೆ ಏನ್ ಮಾಡುತ್ತೆ, ಅವನನ್ನು ಸುಲಭವಾಗಿ ಪರಿಸರಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಏನಾಗುತ್ತೆ, ಅವನ ವೈಯಕ್ತಿಕ ಮತ್ತು ಸಾಮಾಜಿಕ ಹೊಂದಾಣಿಕೆ ಆಗುತ್ತೆ. ಆಗಿಲ್ಲ ಅಂತಂದಾಗ ಯಾವ ಒಂದು ಹೊಂದಾಣಿಕೆ ಮಾಡ್ಕೊಳ್ಳಕ್ಕೆ ಸಾಧ್ಯ ಆಗದೆ ಇದ್ದಾಗ ಏನಾಗುತ್ತೆ, ಸಮಸ್ಯಾತ್ಮಕ ವರ್ತನೆಗಳು ಕಾಣಿಸ್ಕೊಳ್ಬಹುದು. ಒಂದೊಂದ್ಸಲ ಆ ಸಮಸ್ಯಾತ್ಮಕ ವರ್ತನೆಗಳು ಆ ಅವಧಿಯಲ್ಲಿ ಪೂರ್ಣಗೊಳ್ಳದೇನೆ ಮುಂದಿನ ಅವಧಿಗೂ ಸಹ ಸಾಗುವಂತ ಸಂಭವ ಇರುವುದರಿಂದ ಈ ಹಂತದಲ್ಲಿ ಹಂತಕ್ಕೆ ಒಂದು ಅಪಾಯ ಅಥವಾ ಅಪಾಯದ ಮುನ್ಸೂಚನೆಯನ್ನು ಒಡ್ಡಬಹುದು. ಸೊ ಹಾಗಾಗಿ ಏನಾದ್ರೂ ಒಂದು ವರ್ತನಾ ಸಮಸ್ಯೆ ಇದ್ರೆ ಅದು ತುಂಬಾ ತೀವ್ರವಾಗಿದ್ರೆ ಅದನ್ನ ಆ ಅವಧಿಯಲ್ಲೇ ಸರಿಪಡಿಸಬೇಕು. ದ ಸಿಕ್ಸ್ತ್ ಫ್ಯಾಕ್ಟ್ ಅಬೌಟ್ ಡೆವಲಪ್ಮೆಂಟ್ ಈಸ್ ಈಚ್ ಫೇಸ್ ಆಫ್ ಡೆವಲಪ್ಮೆಂಟ್ ಹ್ಯಾಸ್ ಹಜಾರ್ಡ್ಸ್. ಆಸ್ ವಿ ನೋ ಆಲ್ ದ ಸ್ಟೇಜಸ್ ಆಫ್ ಡೆವಲಪ್ಮೆಂಟ್ ಹ್ಯಾಸ್ ಸರ್ಟನ್ ಫಿಸಿಕಲ್ ಆಸ್ ವೆಲ್ ಆಸ್ ಸೈಕೋಲಾಜಿಕಲ್ ಹಜಾರ್ಡ್ಸ್. ದೇ ಮೇ ಬಿ ಫಿಸಿಕಲ್, ಸೈಕೋಲಾಜಿಕಲ್ ಆರ್ ಎನ್ವೈರನ್ಮೆಂಟಲ್ ಇನ್ ಒರಿಜಿನ್ ಅಂಡ್ ದೇ ಮೇ ಇನ್ವಾಲ್ವ್ ಇನ್ ಅಡ್ಜಸ್ಟ್ಮೆಂಟಲ್ ಪ್ರಾಬ್ಲಮ್ಸ್. ಸೊ ಈಚ್ ಸ್ಟೇಜ್ ಆಫ್ ಡೆವಲಪ್ಮೆಂಟ್ ಹ್ಯಾಸ್ ಸರ್ಟನ್ ಹಜಾರ್ಡ್ಸ್. ಸೊ ಹಜಾರ್ಡ್ಸ್ ವಿಲ್ ಬಿ ದೇರ್ ಬಟ್ ವಿ ಹ್ಯಾವ್ ಟು ಲುಕ್ ಇನ್ ಟು ದ ಹಜಾರ್ಡ್ಸ್. ಇಫ್ ಇಟ್ ಇಸ್ ಟೂ ಮಚ್ ಆರ್ ಇಟ್ ಈಸ್ ಇಂಟರ್ಫಿಯರಿಂಗ್ ವಿತ್ ದ ನಾರ್ಮಲ್ ಡೆವಲಪ್ಮೆಂಟ್ ಆಫ್ ದ ಚೈಲ್ಡ್ ದೆನ್ ದಟ್ ಹಜಾರ್ಡ್ ಶುಡ್ ಬಿ ರೆಕ್ಟಿಫೈಡ್ ಅಟ್ ಅ ಅರ್ಲಿಯೆಸ್ಟ್. ಅದರ್ವೈಸ್ ದಟ್ ವಿಲ್ ಮೇಕ್ ಅ ಪರ್ಮನೆಂಟ್ ಡ್ಯಾಮೇಜ್ ಇನ್ ದ ಡೆವಲಪ್ಮೆಂಟ್ ಆಫ್ ದ ಚೈಲ್ಡ್. ಸೊ ದ ಆರನೇ ಒಂದು ಈ ಒಂದು ವಿಕಾಸಕ್ಕೆ ಸಂಬಂಧಪಟ್ಟಂತ ಅಂಶ ಯಾವುದು ಅಂತಂದ್ರೆ,
ಪ್ರತಿಯೊಂದು ಹಂತವು ತನ್ನದೇ ಆದಂತ ತೊಡಕುಗಳನ್ನು ಅಥವಾ ಅಡಚಣೆಗಳನ್ನು ಹೊಂದಿರುತ್ತೆ. ಸೊ ನಮಗೆ ಗೊತ್ತಿದ್ದಂಗೆ ವಿಕಾಸದ ಏನು ಈ ಎಂಟು ಹಂತಗಳವಲ್ಲ, ಪ್ರತಿಯೊಂದು ಹಂತವು ತನ್ನದೇ ಆದಂತಹ ಒಂದಿಷ್ಟು ತೊಡಕುಗಳನ್ನು ಹೊಂದಿರುತ್ತೆ. ಅದು ಆ ತೊಡಕುಗಳು ಏನ್ ಇರ್ಬೋದು, ಅವು ದೈಹಿಕ ಇರ್ಬೋದು, ಮಾನಸಿಕ ಇರ್ಬೋದು, ಅಥವಾ ಪರಿಸರಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳುವಂತ ಒಂದು ವಿಷಯದಲ್ಲಿ ಇರ್ಬೋದು. ಸೊ ಈ ಹೊಂದಾಣಿಕೆಗಳನ್ನ ನಾವು ಅಥವಾ ಈ ತೊಡಕುಗಳನ್ನ ಸರಿಯಾದ ರೀತಿಯಲ್ಲಿ ಅದನ್ನ ಪರಿಹರಿಸದೇ ಇದ್ರೆ ಅದು ಮುಂದಿನ ವಿಕಾಸದ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ಸೊ ಮುಂದಿನ ವಿಕಾಸ ಕುಂಠಿತಗೊಳ್ಬಹುದು, ಅಥವಾ ವಿಕಾಸ ನಾವು ಯಾವುದು ರೀತಿಯಲ್ಲಿ ನಿರೀಕ್ಷೆ ಮಾಡಿರ್ತೇವಲ್ಲ ಅಥವಾ ಹಿತಕರ ರೀತಿಯಲ್ಲಿ ಆ ಒಂದು ಮುಂದಿನ ಅವಧಿಯ ವಿಕಾಸ ಆಗೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದನ್ನ ಅದೇ ಅವಧಿಯಲ್ಲಿ ಸರಿಪಡಿಸಕ್ಕೆ ಪ್ರಯತ್ನ ಪಡಬೇಕು. ದ ಸೆವೆಂತ್ ಫ್ಯಾಕ್ಟ್ ಆಫ್ ಡೆವಲಪ್ಮೆಂಟ್ ಈಸ್ ಮೋಸ್ಟ್ ಆಫ್ ಡೆವಲಪ್ಮೆಂಟ್ ಈಸ್ ಏಡೆಡ್ ಬೈ ಸ್ಟಿಮ್ಯುಲೇಷನ್. ಸೊ ಆಲ್ದೋ ವಿ ನೋ ದಟ್ ಮೆಚುರೇಷನ್ ಅಂಡ್ ಲರ್ನಿಂಗ್ ವಿಲ್ make the experiences of in the individual and this will help him to learn the activities or help him to develop, but for development so the stimulation will be necessary. So whatever the areas of developments you take, so most of the time without the stimulation the child will not learn that task or not learn the skills very effectively. So whether it may be physical or it may be psychological, so most of the time child must be given stimulating environment to complete the given task. So this can be done by stimulating development through directly encouraging the individual to use the ability or which is in the process of developing. So when we know there is a definite pattern in each stage of development, so according to the development we have to encourage the child or we have to give the opportunity for children to grow that ability to the fullest. So this will means we have to stimulate that ability or we have to stimulate that skills in the individual. So the yolane ondu vikasada amsha enu antandre pratiyondu avadiyu prachodaneyinda bembala padiyutte. So now ondu maguvina belavanige pakvate mattu anubhavagalinda aadru saha ee ondu anubhavagalu mattu pakvate jothege aa maguvige prachodanegala avashyakate ide. Aa prachodanegalu sariyagidre matra maguvinalli ಆ ಒಂದು ಬೆಳವಣಿಗೆ ಸಾಮರ್ಥ್ಯ ಅಥವಾ ಬೆಳವಣಿಗೆ ಸಾಮರ್ಥ್ಯ ಎಷ್ಟು ಸಾಧ್ಯ ಇದೆ ಅಷ್ಟು ಪೂರ್ತಿಯಾಗಿ ಬೆಳೆಸಕ್ಕೆ ಅನುಕೂಲ ಆಗುತ್ತೆ. ಇನ್ ಕೇಸ್ ನಾವು ಆ ಮಗುವಿಗೆ ಬೇಕಾದಂತ ಪ್ರೋತ್ಸಾಹ ಅಥವಾ ಪ್ರಚೋದನೆ ಕೊಡದೇ ಇದ್ದಾಗ ನಾವು ಪಕ್ವತೆ ಇದ್ರೂ ಸಹ ಮಗುವಿನೆಲ್ಲ ಬೆಳವಣಿಗೆ ಪರಿಪೂರ್ಣ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿಯೊಂದು ಅವಧಿಯಲ್ಲೂ ಯಾವ ಬೆಳವಣಿಗೆ ಪ್ರಮುಖವಾಗಿರುತ್ತೆ ಅಥವಾ ಯಾವ ಬೆಳವಣಿಗೆ ಹೆಚ್ಚು ನಡೀತಾ ಇರುತ್ತೆ ಆ ಬೆಳವಣಿಗೆಗೆ ಅನುಗುಣವಾಗಿ ನಾವು ಮಗುವಿಗೆ ಏನ್ ಮಾಡಬೇಕು ಪ್ರಚೋದನೆಯನ್ನು ಕೊಡ್ತಾ ಹೋಗ್ಬೇಕು. ಅವಾಗ ಏನಾಗುತ್ತೆ ಆ ಒಂದು ವಿಕಾಸ ಪರಿಪೂರ್ಣ ರೀತಿಯಲ್ಲಿ ಆಗಕ್ಕೆ ಸಾಧ್ಯ ಇದೆ. ದಸ್ ಏಟ್ ಡೆವಲಪ್ಮೆಂಟಲ್ ಫ್ಯಾಕ್ಟ್ ಈಸ್ ಡೆವಲಪ್ಮೆಂಟ್ ಇಸ್ ಎಫೆಕ್ಟೆಡ್ ಬೈ ಕಲ್ಚರಲ್ ಚೇಂಜಸ್. ಸೊ ಆಸ್ ವಿ ನೋ ಎಕ್ಸ್ಪೀರಿಯನ್ಸಸ್ ವಿಲ್ ಪ್ಲೇ ಅ ಇಂಪಾರ್ಟೆಂಟ್ ರೋಲ್ ಇನ್ ದ ಡೆವಲಪ್ಮೆಂಟ್ ಆಫ್ ಇಂಡಿವಿಜುವಲ್. ಸೊ ದೀಸ್ ಎಕ್ಸ್ಪೀರಿಯನ್ಸಸ್ ವಿ ಗೆಟ್ ಫ್ರಮ್ ದ ಸೊಸೈಟೀಸ್ ಆರ್ ದ ಕಲ್ಚರ್ ಇನ್ ವಿಚ್ ವಿ ಆರ್ ಲಿವಿಂಗ್. ಸೊ ಆಲ್ ಇಂಡಿವಿಜುವಲ್ ಡೆವಲಪ್ಮೆಂಟ್ ಈಸ್ ಮೋಲ್ಡೆಡ್ ಬೈ ಆರ್ ಕನ್ಫರ್ಮ್ ಟು ಕಲ್ಚರಲ್ ಸ್ಟ್ಯಾಂಡರ್ಡ್ಸ್ ಅಂಡ್ ಐಡಿಯಾಸ್ ಚೇಂಜಸ್ ಇನ್ ದಿಸ್ ಸ್ಟ್ಯಾಂಡರ್ಡ್ ಎಫೆಕ್ಟ್ ದ ಡೆವಲಪ್ಮೆಂಟಲ್ ಪ್ಯಾಟರ್ನ್. ಸೊ ವಿ ಡೆವಲಪ್ ಅಕಾರ್ಡಿಂಗ್ ಟು ದ ಅವರ್ ಕಲ್ಚರಲ್ ನಾರ್ಮ್ಸ್ ಅಂಡ್ ಕಲ್ಚರಲ್ habits. So most of the cultural habits will make us to develop our skills or to enhance the whatever the abilities we get from maturation and experiences. So ಒಂದು ಎಂಟನೇ ವಿಕಾಸದ ಒಂದು ಆಧಾರ ಅಥವಾ ಅಂಶ ಅಂದ್ರೆ ವಿಕಾಸವು ಸಾಂಸ್ಕೃತಿಕ ಬದಲಾವಣೆಗಳಿಂದ ಪ್ರಭಾವಿತವಾಗಿದೆ. ನಮಗ್ ಗೊತ್ತಿದ್ದಂಗೆ ಎಲ್ಲಾ ಬೆಳವಣಿಗೆಗಳಿಗೆ ಪಕ್ವತೆ ಹೇಗೆ ಅವಶ್ಯಕತೆ ಇದೆ ಅದೇ ರೀತಿ ನಾವು ಯಾವ ಪರಿಸರದಲ್ಲಿ ಬದುಕ್ತಾ ಇದೀವೋ ಆ ಪರಿಸರದಲ್ಲಿ ಇರುವಂತಹ ಕೆಲವು ರೀತಿ ನೀತಿಗಳೇನಿದ್ದಾವೆ ಮತ್ತು ಕೆಲವು ಏನು ಪರಿಸರಕ್ಕೆ ಸಂಬಂಧಪಟ್ಟಂತ ಅಂಶಗಳಿದಾವಲ್ಲ ಅದ್ರ ಬೆಳವಣಿಗೆನೂ ಸಹ ನಮ್ಮ ವಿಕಾಸದ ಮೇಲೆ ಪ್ರಭಾವ ಬೀರುತ್ತೆ. ದ ನೈನ್ತ್ ಫ್ಯಾಕ್ಟ್ ಅಬೌಟ್ ಡೆವಲಪ್ಮೆಂಟ್ ಇಸ್ ಸೋಷಿಯಲ್ ಎಕ್ಸ್ಪೆಕ್ಟೇಷನ್ಸ್ ಫಾರ್ ಎವ್ರಿ ಸ್ಟೇಜ್ ಆಫ್ ಡೆವಲಪ್ಮೆಂಟ್. ಸೊ ಇನ್ ಡೆವಲಪಿಂಗ್ ಆಲ್ ದ ಸ್ಟೇಜಸ್ ಆಫ್ ಡೆವಲಪ್ಮೆಂಟ್ ಇನ್ ದ ಡೆವಲಪ್ಮೆಂಟ್ ಆಫ್ ಆಲ್ ದಿ ಸ್ಟೇಜಸ್ ಮೋಸ್ಟ್ ಆಫ್ ದ ಟೈಮ್ ಸೊಸೈಟಿ ಎಕ್ಸ್ಪೆಕ್ಟ್ certain behavior from the individuals, though these behavior must be fulfilled at the age, otherwise society will not approve the individual. Every culture expect its members to master certain essential skills and acquire certain approved pattern of behavior at various ages during the lifespan. These type of expectations
Haugast called as a it called it as a developmental task. So some tasks arise as a result of physical maturation and others grow out of our personal values and aspirations. So most of the developmental task will be completed with the help of our maturation, and some will expect our personal involvement or personal aspirations of to complete the given task. So means if we take any stage of development, society expects something, some development from each individuals. So if it is according to that expected norms, our life will be very easy. If it is not able to complete that expected social expectations, then the maladjustment will be there. So the ninth ombathane vandu vikasada amsha yavadu antandre pratiyondu vikasavu halavu ಸಾಮಾಜಿಕ ನಿರೀಕ್ಷೆಗಳಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ಅಂದ್ರೆ ಯಾವ್ದಾದ್ರೂ ಒಂದು ವಿಕಾಸ ಅಥವಾ ಬೆಳವಣಿಗೆಯನ್ನು ತಗೊಂಡಾಗ ಸಮಾಜ ಆ ಒಂದು ವಿಕಾಸ ಅಥವಾ ಬೆಳವಣಿಗೆಗೆ ಒಂದಿಷ್ಟು ನಮ್ಮಿಂದ ನಿರೀಕ್ಷೆಗಳನ್ನ ಇಟ್ಕೊಂಡಿರುತ್ತೆ. ಈ ಅವಧಿಯಲ್ಲಿ ಈ ಒಂದು ಬೆಳವಣಿಗೆ ಆಗ್ಬೇಕು, ಅದನ್ನ ಮುಂದಿನ ಅವಧಿಗೆ ಮತ್ತೊಂದು ಬೆಳವಣಿಗೆ, ಈ ಒಂದು ಬೆಳವಣಿಗೆ ಯಾವ ಅವಧಿಯಲ್ಲಿ ಆಗ್ಬೇಕಲ್ಲ ಅದನ್ನ ನಾವು ಡೆವಲಪ್ಮೆಂಟಲ್ ಟಾಸ್ಕ್ ಅಥವಾ ವಿಕಾಸ ಕಾರ್ಯ ಅಂತ ಹೇಳ್ತೀವಿ. ಸೊ ಪ್ರತಿಯೊಂದು ಅವಧಿಯಲ್ಲೂ ಆ ಒಂದು ವಿಕಾಸ ಕಾರ್ಯ ಪೂರ್ಣಗೊಳ್ಳಲೇಬೇಕು. ಪೂರ್ಣಗೊಂಡಾಗ ಮಗುವಿಗೆ ಮುಂದಿನ ಅವಧಿಯಲ್ಲಿ ಇರುವಂತ ವಿಕಾಸ ಕಾರ್ಯವನ್ನ ಪೂರ್ಣಗೊಳಿಸಲು ಸಹಾಯ ಆಗುತ್ತೆ. ಇದಿಲ್ಲ ಅಂತಂದ್ರೆ ಸಮಾಜದಲ್ಲಿ ಆ ಒಂದು ವಯಸ್ಸಿನಲ್ಲಿ ಅನುಗುಣವಾದಂತ ವರ್ತನೆಗಳು ಕಾಣಿಸ್ತಾ ಇದ್ರೆ ಸಮಾಜದ ಮನ್ನಣೆ ಮಗುವಿಗೆ ಸಿಗ್ಲಿಕ್ಕಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಹಂತವು ತನ್ನದೇ ಆದಂತ ಕೆಲವು ಸಾಮಾಜಿಕ ನಿರೀಕ್ಷೆಗಳಿಂದ ಕೂಡಿರ್ತದೆ ಅಂತ ಹೇಳ್ಬೋದು. ಸೊ ಈ ಒಂದು 9 ಅಂಶಗಳು ಒಬ್ಬ ಮನುಷ್ಯನಲ್ಲಿ ಆಗುವಂತ ವಿಕಾಸದ ನಿರ್ಣಾಯಕಗಳು ಅಥವಾ ವಿಕಾಸದ ಅಂಶಗಳು ಅಥವಾ ವಿಕಾಸದ ಆಧಾರಗಳು ಅಂತ ಹೇಳ್ತೀವಿ. ಸೊ ಈ ಒಂದು ಅಂಶಗಳ ಮುಖಾಂತರನೇ ಪ್ರತಿಯೊಂದು ವಿಕಾಸಗಳು ನಡೀತಾ ಇರುತ್ತೆ.